ಪ್ರಾಣೇಶ್ವರ, ಹೃದಯೇಶ್ವರಿ, ಶ್ರೀಕೃಷ್ಣನ ಆಶೀರ್ವಾದದಿಂದಲೂ ನಮ್ಮ ತಂದೆ ತಾಯಿ ಆಶೀರ್ವಾದದಿಂದಲೂ ನಮ್ಮ ವಿವಾಹ ನಡೆಯಿತು. ಹೌದಲ್ಲವೇ? ಈ ಸುಸಂದರ್ಭದಲ್ಲಿ ಹಾಡಿ ನಲಿಯೋಣ. ಹಾಗೆ ಹಾಡಲು ಪ್ರೇಮದಿ ಕರೆಯುವೆ ನಲಿಯುತ್ತಾ ನಗುತ್ತಾ ಬಾರೆ ಪ್ರೇಮ
ಅರುಷದಿ ಸರಸವ ಆಡುವ ನಾವು ಬಾರೆ ರೂಪಸಿ. ಬಾನಿಯಿಂದ ದರಗಿಳಿದ ನನ್ನ ಹೃದಯೇಶ್ವರಿ, ನಿನ್ನ ಪಡೆದ ನಾನೇ ಹೃದಯವಂತನು. ಪ್ರಾಣೇಶ್ವರ, ನಾಟ್ಯ ಮಯೂರಿ ಪಡೆದಳು ನಾನು ಸಹ ಭಾಗ್ಯಶಾಲಿ ಅಲ್ಲವೇ? ಹೌದು ಹೌದು ನಾಟ್ಯ ಮಯೂರಿ. ನಾಟ್ಯ ಮಯೂರಿ ವೈಯಾರಿ ಕುಮಾರಿ ಕೋಮಲ ಚಂಚಲ ಚಂದ್ರ ಚಕೋರಿ
ದರಗಿಳಿದಂತೆ ನಾಟ್ಯ ಸರಸ್ವತಿಯಂತೆ ರತಿಯೇ ದರಗಿಳಿದಂತೆ ನಾಟ್ಯ ಸರಸ್ವತಿಯಂತೆ ಆಡುವ ನಿನ್ನನು ಕಂಡನು ಸೋತನು ಉತ್ತರ ಆಡುವ ನಿನ್ನನು ಕಂಡನು ಸೋತನು ಜನ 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 ನಾದವೋ ಹೆಜ್ಜೆಗಳ ಗೆಜ್ಜೆಯಲ್ಲಿ ಒಮ್ಮುತ್ತಿದೆ ನಾಡ ಕಣದಲ್ಲೂ ಜೊತೆ ಸೇರಿ ಕುಣಿವಾಸ ಜನ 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 ನಾದವೋ ಗಾನ ಸುಳ್ಳೆ ನಿರ್ವಾಣಿ ಪರಮಣಿ ಕೋಕಿಲವಾಣಿ ಮನೋಮಣಿ ಗಾನ ಸುಳ್ಳೆ ನಿರ್ವಾಣಿ ಪರಮಣಿ ಕೋಕಿಲವಾಣಿ ಮನೋಮಣಿ ನಿನ್ನೆ ಅಂದಕ್ಕೆ ಸೋದೆ ನಿನ್ನೆ ಪ್ರೇಮದಿ ಬೆರೆತೆ ಆಡುವ ನಿನ್ನನು ಕಂಡನು ಸೋತನು ಜನ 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 ನಾದವೋ ನಿನ್ನ ಹೆಜ್ಜೆಗಳ ಗೆಜ್ಜೆಯಲ್ಲಿ ಒಮ್ಮುತ್ತಿದೆ ನಾದ ಜನ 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 ನಾದವೋ ಸುದೇಶ್ವರಿ ಪ್ರಾಣೇಶ್ವರ मधुमास चंद्रमा ಉತ್ತರ ನೈದಿಲಿಗೆ ಸಂಭ್ರಮ ಪ್ರಾಣೇಶ್ವರ ಸುದೇಶ್ವರಿ ಮಧುಮಾಸ ಚಂದ್ರಮ ನೈದಿಲಿಗೆ ಸಂಭ್ರಮ ಮಧುಮಾಸ ಚಂದ್ರಮ ನೈದಿಲಿಗೆ ಒಲವಿನ ಲೋಕಕ್ಕೆ ನೀ ತಂದ ಪೂರ್ಣಿಮ ಮಧುಮಾಸ ಚಂದ್ರಮ ನೈದಿಲಿಗೆ ಸಂಭ್ರಮ ರಸಪೂರ್ಣ ಸಮಯ ನೂರಾಸೆ ಕಡಲು ಹೃದಯ ನೀನಾಡು ಹಂಬಿಗನಾಗಿ ಬಲವೆಂಬನ ಊರೆಯ ನೀ ನನ್ನ ಬಾಳಿನ ಪುಟದಿ ಅನುರಾಗ ಕವಿತೆಯ ಬರೆದೆ ನಾನಾಗಬಹುದ ಹೊಳೆಯ ಅಲೆಯಲ್ಲಿ ತೇಲಿದೆ ಆಯಾಗಿ ತೇಲಿದೆ ಪ್ರಾಣೇಶ್ವರ ಪ್ರೀತಮ ಪ್ರಾಣೇಶ್ವರ ಸುದೇಶ್ವರಿ ಮಧುಮಾಸ ಚಂದ್ರಮ ನೈದಿಲಿಗೆ ಸಂಭ್ರಮ ಮಧುಮಾಸ ಚಂದ್ರಮ ನೈದಿಲಿಗೆ ಸಂಭ್ರಮ ಪ್ರೇಯಸಿ ಪ್ರಾಣೇಶ್ವರ ನಿನ್ನ ಮೊದಲ ನೋಟಕ್ಕೆ ಮನಸೋತೆನು ಹಬ್ಬಪ್ಪ ನಿನ್ನ ಮೊದಲ ಚುಂಬನಕ್ಕೆ ಈ ನನ್ನ ಹೃದಯ ಕಾತುರುತ್ತಿದೆ ಹಾಡಿ ನಲಿಯೋಣವೇ ಹಾಗೆ ಆಗಲಿ ಸ್ವಾಮಿ ಉತ್ತರೇ ಪ್ರಾಣೇಶ್ವರ ವಸಂತನಾಗಮಕ್ಕೆ ಕೋಗಿಲೆ ಗಾಯನವೋ ಕೋಗಿಲೆ ಗಾಯನಕ್ಕೆ
ವಸಂತನಾಗಮವು ವಸಂತನಾಗಮಕ್ಕೆ ಕೋಗಿಲೆ ಗಾಯನವು ಕೋಗಿಲೆ ಗಾಯನಕ್ಕೆ ವಸಂತನಾಗಮವು ನೀನೇ ವಸಂತ ನಾನೇ ಕೋಗಿಲೆ ನೀನೇ ವಸಂತ ಲಾ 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 ಜಾರಿ ಜಾರಿ ಜಲಪಾತವಾಗಿ ದುರುಕಿ ಜಲಕನ್ಯೆ ರೂಪದಿ ನೀ ಬಂದರೆ ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿ ದುರುಕಿ ಜಲಕನ್ಯೆ ರೂಪದಿ ನೀ ಬಂದರೆ ಆರೋಹಣ ಅವರೋಹಣ ಆಲಾಪನೆಯಾಗಿ ಆರೋಹಣ ಅವರೋಹಣ ಆಲಾಪನೆಯಾಗಿ ಸುಸ್ವರ ಸಂಗೀತದಲ್ಲಿ ಮಧುರವಾಗಿ ಸುಸ್ವರ ಸಂಗೀತದಲ್ಲಿ ಮಧುರವಾಗಿ ನಿನ್ನ ಸೇರಲು ಭಾವಂತರಂಗವಾಗಿ ವಸಂತನಾಗಮಕ್ಕೆ ಕೋಗಿಲೆ ಗಾಯನವು ಕೋಗಿಲೆ ಗಾಯನಕ್ಕೆ ವಸಂತನಾಗಮವು ನೀನೇ ವಸಂತ ನಾನೇ ಕೋಗಿಲೆ ನೀನೇ ವಸಂತ ಲಾ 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 ಲಾ. ಪ್ರಾಣೇಶ್ವರ ವಸಂತನಾಗಮಕ್ಕೆ ಕೋಗಿಲೆ ಗಾಯನವು ಕೋಗಿಲೆ ಗಾಯನಕ್ಕೆ ವಸಂತನಾಗಮವು ನೀನೇ ವಸಂತ ನಾನೇ ಕೋಗಿಲೆ ನೀನೇ ವಸಂತ ಪ್ರೇಯಸಿ ಪ್ರಾಣೇಶ್ವರ ನಾವು ಬಂದು ಬಹಳ ವೇಳೆ ಆಯಿತು, ಅರಮನೆಗೆ ತೆರಳೋಣವೇ? ಹಾಗೆ ಆಗಲಿ ಪ್ರಿಯ. ಪ್ರಾಣೇಶ್ವರ ಸುದೇಶ್ವರಿ ತಮ್ಮಿಚ್ಛೆಂತೆ ಆಗಲಿ ಸ್ವಾಮಿ.
ಭಾಮಿನಿ ರುಕ್ಮಿಣಿ ಪಾನನ್ನ ಮನದಲೆ ಮೋಹನ ಮುರಳಿ ಗಾನವಾಸಿನಿ ಭಾಮಿನಿ ರುಕ್ಮಿಣಿ ಪಾನನ್ನ ಮನದಲೆ ಮೋಹನ ಮುರಳಿ ಗಾನವಾಸಿನಿ ಮೃದು ಮಧುರಾದರ ಸುಮಧುರ ಭಾಷಿಣಿ ಮೃದು ಮಧುರಾದರ ಸುಮಧುರ ಭಾಷಿಣಿ ಮಾಧವ ಹೃದಯ ಮಹದಾನಂದ ರೂಪಿಣಿ ರುಕ್ಮಿಣಿ
ಪರಾಗ ಸುಮ ಚರಣ ವೇಗ ಪ್ರೇಮ ಪರಾಗ ಸುಮ ಚರಣ ವೇಗ ಪ್ರಣಯಾನಂದದ ಪಂಚಮ ವೇದ ತ್ರಿಪುರ ಚಿರ ನವರಾಗ ಲೀಲಾ ನವಸಿರಿ ಸುರ ಚಿರ ನವರಾಗ ಲೀಲಾ ನೂತನ ಪ್ರೇಮ ಮೋಗ ಭಾವ ನೂತನ ಪ್ರೇಮ ಅಮೋಘ ಭಾವ ಮಾಮಿನಿ ರುಕ್ಮಿಣಿ ವಾಸುದೇವ, ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ಸ್ವಾಮಿ? ರುಕ್ಮಿಣಿ, ಪಾಂಡವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂದಿರುಗಿದರು. ವಿರಾಟನ ಪುತ್ರಿಯಾದ ಉತ್ತರೆಯೊಡನೆ ಅಭಿಮನ್ಯುವಿನ ವಿವಾಹವಾಯಿತು. ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ಯುಧಿಷ್ಠಿರನು ಕುಲಪುರೋಹಿತನಾದ ದೌಮ್ಯನನ್ನ ಸಂಧಿಗಾಗಿ ಕಳಿಸಿದನು. ಆದರೆ ಆ ದುರ್ಯೋಧನನು ಸಂಧಿಗೆ ಸಮ್ಮತಿಸಲಿಲ್ಲ. ರುಕ್ಮಿಣಿ, ಯುದ್ಧವೇನೋ ಅನಿವಾರ್ಯವಾಗಿ ಬಂದೊದಗಿದಂತಿದೆ. ಏನು, ಪುನಃ ಯುದ್ಧವೇ? ಹೌದು. ಹಾಗಾದರೆ ಈ ನಿಮ್ಮ ವಿಶ್ರಾಂತಿ ದಿನಗಳು ಕಳೆದು ಹೋದವು. ಗೋಪಿ ಕಾಮ್ಯನ ಕಟಾಕ್ಷ ಚಂದ್ರಿಕೆಯಿಂದ ತೊಯ್ದು ಈ ದ್ವಾರಕೆ ಕುಸುಮ ಶಯನದಲ್ಲಿ ಮಲಗಿ ಅರೆ ಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದಲ್ಲಿ ಹಗಲು ಕನಸು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲ ಪ್ರಿಯ. ರುಕ್ಮಿಣಿ, ಲೋಕ ಸೇವೆಯ ಅರಕೆಯನ್ನುತ್ತಾಗಲೇ ನನ್ನ ವಿಶ್ರಾಂತಿಯ ದಿನಗಳೆಲ್ಲ ಕೊನೆಗೊಂಡವು. ಅದಕ್ಕಾಗಿ ನಾನು ಚಿಂತಿಸುತ್ತಿಲ್ಲ. ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿಗೆ ಯುದ್ಧದ ಸಮಾಚಾರವನ್ನು ಕೇಳಿ ವೀರದೇವು ನಟ ಸಹಜ 7 ಶಿಶುಪಾಲಾದಿ ದಾನವನ್ನು ಸಂಹರಿಸಿದ ಆ ನಿಮ್ಮ ರಕ್ತ ತೃಷಿ ಪುನಃ ಜಾಗೃತವಾಗಲಿ. ಜಗತ್ತಿನ ಯಾವ ಮೂಲೆಯಲ್ಲಿ ಆದಾವ ದುಷ್ಕರ್ಮಿಗಳು ಜನ್ಮಿಸುವರು, ಅದರ ತೀಕ್ಷ್ಣ ಧಾರೆಗೆ ಆಹುತಿಯಾಗಲು ಪ್ರಭು. ರುಕ್ಮಿಣಿ, ಯುದ್ಧವೇನೋ ಬಂದೊದಗಿದಂತಿದೆ. ಆದರೆ ಈ ಯುದ್ಧದಲ್ಲಿ ನಾನು ನಿರಸ್ತ್ರನು. ಆಯುಧಗಳನ್ನಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುವೆನು. ಈ ಶೈನಾಗಾರದ ವಸ್ತಿಲನ್ನು ದಾಟದಿರಲು ಒಂದೇ ಒಂದು ಅನುಕೂಲವಾದ ಕಾರಣವಿ ದೊರೆತಂತಾಯಿತು. ವಾಸುದೇವ, ರುಕ್ಮಿಣಿ, ಈ ನಿಮ್ಮ ರಾಜನೀತಿ ಕೌಶಲ್ಯವನ್ನು ನಾನೀಗ ಅರಿತೇನೆ. ಆದರೆ ಇದು ಹರ್ಯಾಸ್ಯವಲ್ಲ ತಾನೆ? ಇದು ಪರಿಹಾಸ್ಯವಲ್ಲ ರುಕ್ಮಿಣಿ. ಗೋಪಿಕಾಂಗನೆಯರಿಂದ ಪರಿವೇಷ್ಟಿತನಾಗಿ ಮಧುರ ವೇಣುಗಾನದಿಂದ ಇಡೀ ವಿಶ್ವ ಸೃಷ್ಟಿಯನ್ನು ಲಲಿಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನ ಜನರು ನೋಡುವರು. ಕಂಸ ಶಿಶುಪಾಲಾದಿ ದಾನವರನ್ನ ಲೀಲಾ ಮಾತ್ರದಿಂದಲೇ ಸದೆ ಪಡೆದ ಅವನ ಪ್ರಚಂಡ ಅಟ್ಟಹಾಸದಿಂದ ಜಗತ್ತಿನ ಹೃದಯವು ಈಗಲೂ ಕಂಪಿಸುತ್ತಿರುವುದು. ಆದರೆ ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಈ ಎರಡರಿಂದ ವಿಭಿನ್ನವಾದ ಬೇರೊಬ್ಬ ಕೃಷ್ಣನನ್ನು ಜನರು ನೋಡುವರು. ನಾನು ನಿರಸ್ತ್ರನು ನಿಜ. ಕುರುಕ್ಷೇತ್ರ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ. ಚದುರಂಗದಾಳಗಳಂತೆ ದರ್ಪಾಂಧ ಕ್ಷತ್ರಿಯರನ್ನ ಅಲ್ಲಿಂದಿಲ್ಲಿಗೆ ಇಲ್ಲಿಂದಲ್ಲಿಗೆ ನಡೆಸುವೆನು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಅವರು ತಿಳಿದಿರುವರು. ಆ ಅಜ್ಞಾನವನ್ನ ಅಳಿಸುವೆನು. ಮಾನವನ ಆತ್ಮಶಕ್ತಿಯ ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಿಸಿ ವಿಜಯದ ಭದ್ರಪೀಠವೇರಬಲ್ಲವೆಂಬುದನ್ನು ಜಗತ್ತಿಗೆ ತೋರಿಸುವೆನು. ಸತ್ಯದ ಚಿರಪ್ರಕಾಶದಲ್ಲಿ ಈ ಜಗತ್ತನ್ನ ಬೆಳಗಿಸುವೆನು. ಕುರುಕ್ಷೇತ್ರ ರಕ್ತಪ್ರಳಯದಲ್ಲಿ ನನ್ನ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನೇ ನೋಡುವೆಯಂತೆ ಪರಮಾತ್ಮ. ರುಕ್ಮಿಣಿ, ಸತ್ಯ
ಏನಿ ಚಿಂತನೆ ಏನಿ ಚಿಂತನೆ ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳನ್ನುಳಿಸಲೆತ್ನಿಸುವೆ ಏನಿ ಚಿಂತನೆ ಏನಿ ಚಿಂತನೆ ರುಕ್ಮಿಣಿ ಕರೆಯ ದುರಿತವನ್ನು ಪರಿಹರಿಸಲು ನಾ ಲೋಕದಿ ಜನಿಸಿದೆ ನಾ ಪ್ರಿಯೆ ರುಕ್ಮಿಣಿ ಕರೆಯ ದುರಿತವನ್ನು ಪರಿಹರಿಸಲು ನಾ ಲೋಕದಿ ಜನಿಸಿದೆ ನಾ ಪ್ರಿಯೆ ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ತಾನೆನಿಸಿ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ತಾನೆನಿಸಿ ದರೆ ಕಾಯ್ದು ಕೊರೆವೆ ಜನರ ಏನಿ ಚಿಂತನೆ ಏನಿ ಚಿಂತನೆ ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳನ್ನುಳಿಸಲೆತ್ನಿಸುವೆ ಏನಿ ಚಿಂತನೆ ಏನಿ ಚಿಂತನೆ ಇಂಥ ಅಪೂರ್ವ ಸಾಧನೆಯ ಉದ್ದೇಶವಾದರೇನು ಪರಮಾತ್ಮ? ರುಕ್ಮಿಣಿ ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ ಭಾರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯವೊಂದನ್ನು ಸ್ಥಾಪಿಸುವುದೇ ನನ್ನ ಏಕಮಾತ್ರ ಧ್ಯೇಯ ನನ್ನ ನಿರಂತರ ಪರಿಶ್ರಮದ ಸವಿಗನಸು ಯೌವನವು ಕಳೆದು ವಾರ್ಧಕ್ಯಾದಿ ಮೊದಲ ಹಂತದಲ್ಲೇ ಕಾಲಿಟ್ಟೆನಾದರೂ ನನ್ನ ಕನಸು ಕನಸಾಗಿಯೇ ಉಳಿದಿರುವುದು ಹಿಂಸಾಪ್ರಿಯರಾದ ಅಸಂಖ್ಯಾತ ದಾನವರನ್ನು ಸಂಹರಿಸಿದನು ಆದರೂ ನನ್ನ ಉದ್ದೇಶವು ಸಫಲವಾಗಲಿಲ್ಲ ಮಾನವನೇ ಮಾನವ ಜಾತಿಯ ಪರಮಶತ್ರುವೆಂದು ನಾನೀಗ ತಿಳಿದೆನು ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವನಿಂದಲೇ ನಾಶಗೊಳಿಸುವೆನು ರುಕ್ಮಿಣಿ ಅಂಬುದಿ ನಿಧಿಯಂ ಉದಯಿಸಿ ಎನ್ನಂ ಸಂಭ್ರಮಗೊಳಿಸಿದ ಹದಿದೇವತೆ ಅಂಬುದಿ ನಿಧಿಯಂ ಉದಯಿಸಿ ಎನ್ನಂ ಸಂಭ್ರಮಗೊಳಿಸಿದ ಹದಿದೇವತೆ ಜಾದುಗೈದೆನ್ನ ಹೃದಯ ರಂಗವ ಜಾದುಗೈದೆನ್ನ ಹೃದಯ ರಂಗವ ಮೋದದಿ ಸೆಳೆದ ಸದಮಲಾದ್ರಿ ಮೋದದಿ ಸೆಳೆದ ಸದಮಲಾದ್ರಿ ಅಂಬುದಿ ನಿಧಿಂ
ಅವದೇವಿಯು ನಿನ್ನ ಭಾವ ನಿರ್ಮಿಸಿದಾಕೆ ನವಗುಣ ಗತಿಶಯಿ ಭಾರ್ಗವಿ. ಅವದೇವಿಯು ನಿನ್ನ ಭಾವ ನಿರ್ಮಿಸಿದಾಕೆ ನವಗುಣ ಗತಿಶಯಿ ಭಾರ್ಗವಿ. ಶಿವಸತಿ ಭವಾನಿಯೋ ಬ್ರಹ್ಮ ನರಸಿಂಹ ದೇವಿಯೋ, ಶಿವಸತಿ ಭವಾನಿಯೋ ಬ್ರಹ್ಮ ನರಸಿಂಹ ದೇವಿಯೋ, ನಿನ್ನ ರೂಪ ರಚಿಸಿದಂತಹ ಕುಂಚಕ್ಕೆ ನಿತ್ಯ ಬಳುವಳಿಸಲುವೆ. ನಿನ್ನ ರೂಪ ರಚಿಸಿದಂತಹ ಕುಂಚಕ್ಕೆ ನಿತ್ಯ ಬಳುವಳಿಸಲುವೆ. ಸುರಭಿಸುಬೋದಯದಿ ಶ್ರೀದೇವಿಯ ವರಿಸಿದೆನಾ ರುಕ್ಮಿಣಿ. ಸುರಭಿಸುಬೋದಯದಿ ಶ್ರೀದೇವಿಯ ವರಿಸಿದೆನಾ. ಮಂಗನ್ನ ಬಂದಿಯೊಳಾನಂದ ಪಡಿತು, ಮಂಗನ್ನ ಬಂದಿಯೊಳಾನಂದ ಪಡಿತು. ಅಂಬುದಿ ನಿಧಿಯಿಂ ಉದಯಿಸಿ ಎನ್ನಂ ಸಂಭ್ರಮಗೊಳಿಸಿದ ಹದಿದೇವತೆ. ಜಾದುಗೈದೆನ್ನ ಹೃದಯ ರಂಗವ, ಜಾದುಗೈದೆನ್ನ ಹೃದಯ ರಂಗ. ಓದದಿ ಸೆಳೆದ ಸದಮಲಗ್ರಿ, ಓದದಿ ಸೆಳೆದ ಸದಮಲಗ್ರಿ. ಅಂಬುದಿ ನಿಧಿ ಭಾವದೇವನು ನಿನ್ನ ಭಾವನೆ ಬಿಸಿದಾತ ನವಗುಣಶೀಲ ಜನಾನನ. ಭಾವದೇವನು ನಿಮ್ಮ ಭಾವನೆ ಬಿಸಿದಾತ ನವಗುಣಶೀಲ ಜನಾನನ. ಗೌರಿ ಮನೋಹರನು ನಿರ್ವಾಣ್ಯ ಮಧುಬ್ರಹ್ಮನು, ಗೌರಿ ಮನೋಹರನು ನಿರ್ವಾಣ್ಯ ಮಧುಬ್ರಹ್ಮನು. ನಿಮ್ಮ ರೂಪ ರಚನೆ ಕೈದ ಕುಂಚಕ್ಕೆ ನಿತ್ಯ ಬಳುವಳಿಸಲು. ನಿಮ್ಮ ರೂಪ ರಚನೆ ಕೈದ ಕುಂಚಕ್ಕೆ ನಿತ್ಯ ಬಳುವಳಿಸಲು. ಸುರಭುಷಬೋಧನೆಯಲ್ಲಿ ಶ್ರೀದೇವಿಯ ವರಿಸಿದೆನಾ. ಪರಮಾತ್ಮ ಸುರಭುಷಬೋಧನೆಯಲ್ಲಿ ಶ್ರೀದೇವನ ವರಿಸಿದೆನಾ. ಬಂದಿನ ಬಂದಿಯೊಳಾನಂದ ಪಡಿತು, ಬಂದಿನ ಬಂದಿಯೊಳಾನಂದ ಪಡಿತು. ಕಡಲ ಮಡಿಲಿನಿಂದ ಓಡಿ ಬಂದ ಕ್ಷಣ ನೋಡಿ ಮಾಡಿದಿರಿಂದ ನುಡಿ ನೋಟದಿ. ನಾಡಿ ಮಿಡಿಸಿದ ಹೃದಯ ಬಲಗದಿ, ನಾಡಿ ಮಿಡಿಸಿದ ಹೃದಯ ಬಲಗದಿ. ಪವಡಿಸಲಾಶಯ ಬೇಡಿದ ಪ್ರಭುವೆ, ಪವಡಿಸಲಾಶಯ ಬೇಡಿದ ಪ್ರಭುವೆ. ಕಡಲ ಮಡಿಲಿನಿಂದ ನೀನಿನ್ನು ಹೋಗು ಪ್ರೇಯಸಿ, ನಾನು ಕ್ಷಣಕಾಲ ನಿದ್ರಿಸುವೆನು. ಎಚ್ಚರಗೊಳ್ಳುವುದರೊಳಗಾಗಿ ಭಾರತದ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆಯು ಈ ಮಂದಿರದಲ್ಲೇ ನಿರ್ಣಯಿಸಲ್ಪಡುವುದು. ಆಗಲಿ ಪರಮಾತ್ಮ. ಸ್ವಾಮಿ ಮಲಗಿರುವರು. ಕ್ಷಣಕಾಲ ವಿಶ್ರಾಂತಿಯನ್ನು ಹೊಂದುವೆನು. ಹೇ ಕೃಷ್ಣ ಮಾಧವ ಮುರಾರಿ ಜನಾರ್ದನ ಧರುಷನವಾನೆ ತೋರಯ್ಯ ದೇವ, ಧರುಷನವಾನೆ ತೋರಯ್ಯ ವಾಸುದೇವ, ಧರುಷನವಾನೆ ತೋರಯ್ಯ ದೇವ, ಧರುಷನವಾನೆ ತೋರಯ್ಯ. ಪಾಂಡವರೈವರ ಪ್ರಾಣವು
ದೈವವು ನೀನೆಂದು ನಂಬಿದೆ ನಯ್ಯ ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿಯೇ ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿಯೇ ದರುಶನವಾನೆ ತೋರಯ್ಯ ದೇವ ದರುಶನವಾನೆ ತೋರಯ್ಯ ವಾಸುದೇವ ಅರಣ್ಯವಾಸವ ಆಜ್ಞಾನುಸಾರದಿ ಜನಾರ್ದನ ಅರಣ್ಯವಾಸ ಅವರಾಜ್ಞಾನುಸಾರದಿ ಆನಂದದಿ ನಾವು ಕಳೆದೆವು ದೇವಾ ಕೃಷ್ಣ ಶ್ರೀಹರಿ ವಾಸುದೇವ ಆನಂದದಿ ನಾವು ಕಳೆದೆವು ದೇವಾ ಪಾಮರರಾದ ಪಾಂಡವರಿಗೆ ನೀ ಜನಾರ್ದನ ಪಾಮರರಾದ ಪಾಂಡವರಿಗೆ ನೀ ಧರ್ಮದಿ ರಾಜ್ಯವ ದೊರಕಿಸೋ ದೇವಾ ಧರ್ಮದಿ ರಾಜ್ಯವ ದೊರಕಿಸೋ ದೇವ ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿಯೇ ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿಯೇ ದರುಶನವಾನೆ ತೋರಯ್ಯ ದೇವ ದರುಶನವಾನೆ ತೋರಯ್ಯ ಏ ಕೃಷ್ಣ ಮಾಧವ ಧದಿ ನಾವು ಕಳೆದೆವು ದೇವಾ ಜನಾರ್ದನ ಪಾಮರರಾದ ಪಾಂಡವರಿಗೆ ನೀ ಪಾಮರರಾದ ಪಾಂಡವರಿಗೆ ನೀ ಧರ್ಮದಿ ರಾಜ್ಯವ ದೊರಕಿಸೋ ದೇವಾ ವಾಸುದೇವ ಧರ್ಮದಿ ರಾಜ್ಯವ ದೊರಕಿಸೋ ದೇವ ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿಯೇ ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿಯೇ ದರುಶನವಾನೆ ತೋರಯ್ಯ ದೇವ ದರುಶನವಾನೆ ತೋರಯ್ಯ ಏ ಕೃಷ್ಣ ಶ್ರೀಹರಿ ಹನ್ನೆರಡು ವರ್ಷ ವನವಾಸ 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿ ನಾವು ಅಗ್ರಜರು ನಿಲ್ಲರು ಸ್ಥಳವಿಲ್ಲದೆ ಶ್ರೀಕೃಷ್ಣ ಪರಮಾತ್ಮನಿಂದ ಅರ್ಧ ರಾಜ್ಯವನ್ನು ಕೇಳಲು ಯಾದವಾಗ್ನಿಯಲ್ಲಿ ಹೋಗೋನು. ಭರದಿ ನಾಂ ತೆರಳುವೆ ಭಾರತ ನಗರಕ್ಕೆ, ಭರದಿ ನಾಂ ತೆರಳುವೆ ಭಾರತ ನಗರಕ್ಕೆ.
ಸಿದ್ಧತೆಗೊಂಡಿದ ಯುದ್ಧದ ದುರ್ದಿಯ ಪ್ರಗಳರು ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಮರದಿನಾಂತರಳುವೆ ಭಾರತ ನಗರಕ್ಕೆ ಮರದಿನಾಂತರಳುವೆ ಭಾರತ ನಗರಕ್ಕೆ ಉತ್ತಮ ಭೀಮನ ಒದಿಸಲು ನಾಂ ವಿಧ ವಿಧ ಪ್ರಯೋಗವೇ ತಗಿರದು ಉತ್ತಮ ಭೀಮನ ಒದಿಸಲು ನಾಂ ವಿಧ ವಿಧ ಪ್ರಯೋಗವೇ ತಗಿರದು ಭೀಮನವನು ಅದಗೆಡದೆ ಒಲಗರಿಯನ್ವಯ ಪಂಪಿಹನು ಭೀಮನವನು ಅದಗೆಡದೆ ಒಲಗರಿಯನ್ವಯ ಪಂಪಿಹನು ಮಾಧವನ ಬೆಂಬಲದಿ ಮೆರೆಯುವ ಪಾಂಡವರಾರ್ಭಟವೇ ಮಾಧವನ ಬೆಂಬಲದಿ ಮೆರೆಯುವ ಮದಾಂಧ ಪಾಂಡವರಾರ್ಭಟವ ಸದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಸದನದಲ್ಲಿ ಮದವ ಕ್ರೋಧವನ್ನು ತೀರಿಸಿಕೊಳ್ಳಲು ವರದಿ ನಾವು ತೆರಳುವೆ ಭಾರತ ನಗರಕ್ಕೆ ವರದಿ ನಾವು ತೆರಳುವೆ ಭಾರತ ನಗರಕ್ಕೆ ನಮಗೂ ಆ ಪಾಂಡವರಿಗೂ ಯುದ್ಧವು ಸಂಘಟಿಸಿರುವುದು. ಆ ಯುದ್ಧದಲ್ಲಿ ಕೃಷ್ಣ ಬಲರಾಮರು ನನ್ನ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ನಾನು ದ್ವಾರಕಾ ನಗರಕ್ಕೆ ಹೊರಟಿರುವೆನು. ಯಾದವ ರಾಜನ ಸೈನ್ಯವು ದೊರೆಯಲು ಸುಲಭದಿಪಡಿಸುವೆ ಶತ್ರುಗಳ ಯಾದವ ರಾಜನ ಸೈನ್ಯವು ದೊರೆಯಲು ಸುಲಭದಿಪಡಿಸು ಶತ್ರುಗಳ ಹೋಮೋರ ಮಾಡಲು ನಮ್ಮಡಲಾದರೆ ಹೋಮ ದೈವ ಭೀಮನ ಹೋಮೋರ ಮಾಡಲು ನಮ್ಮಡಲಾದರೆ ಹೋಮ ದೈವ ಭೀಮನ ಅರ್ಜುನ ಮಾನವ ಪ್ರಕರಣದ ನಿಹನ ಪಣವ ಮಧ್ಯಮ ಮಾನವ ಮಾತನ ವೈದ್ಯನ ಪ್ರಕರಣದ ನಿಹನ ಪಣವ ಗುರುಜಿಂದಾದರಗಳು ಕುಳಿತು ನೆರೆದ ವಾರುಗದಿ ದೊರೆಯ ನೋಡುವೆ ಗುರುಜಿಂದಾದರಗಳು ಕುಳಿತು ನೆರೆದ ವಾರುಗದಿ ದೊರೆಯ ನೋಡುವೆ ಭರದಿ ನಾವು ತೆರಳುವೆ ಭಾರತ ನಗರಕ್ಕೆ ಭರದಿ ನಾವು ತೆರಳುವೆ ಭಾರತ ನಗರಕ್ಕೆ ಗುರು ಪಾಂಡವರಳು ಸಿದ್ಧತೆಗೊಂಡಿಹ ಯುದ್ಧದ ಕುಂದಿಯ ನೀಗದಳರು ಗುರು ಪಾಂಡವರಳು ಸಿದ್ಧತೆಗೊಂಡಿಹ ಯುದ್ಧದ ಕುಂದಿಯ ನೀಗದಳರು ನಂದಗೋಪ ಶ್ರೀಕೃಷ್ಣರ ಸಹಿತ ಬಲರಾಮರ ಸಹಾಯ ಪಡೆಯಲು ನಂದಗೋಪ ಶ್ರೀಕೃಷ್ಣರ ಸಹಿತ ಬಲರಾಮರ ಸಹಾಯ ಪಡೆಯಲು ಪರದಿ ನಾವು ತೆರಳುವೆ ಭಾರತ ನಗರಕ್ಕೆ ವರದಿ ನಾವು ತೆರಳುವೆ ಭಾರತ ನಗರಕ್ಕೆ ವರದಿ ನಾವು ತೆರಳುವೆ ಭಾರತ ನಗರಕ್ಕೆ ದೇವಕೀ ನಂದನ ದಾನವ ಕುಲ ಮರ್ದನ ಕೃಪೆ ತೋರೋ ಕರುಣಾ ಸಾಗರ ಪರಮಾತ್ಮ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನೆನೆವೆನು ದೇವಾ ಅರಿತು ಬೆರೆತು ನೆನೆವೆನು ದೇವಾ ಜಗವೆಲ್ಲ ತುಂಬಿದೆ
ತುಂಬಿದೆ ನಿನ್ನ ಮಾಯೆ. ಕಪಟ ನಾಟಕ ಸೂತ್ರಧಾರಿ ಕಪಟ ನಾಟಕ ಸೂತ್ರಧಾರಿ ನಾನಾ ವೇಷದ ಗಾನ ವಿಹಾರಿ ನಾನಾ ವೇಷದ ಗಾನ ವಿಹಾರಿ ಆನಂದ ಮನಕಾನಂದ ಆನಂದ ಮನಕಾನಂದ ನಿನ್ನಯ ಲೀಲೆ ನಿನ್ನಯ ಲೀಲೆ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಅರಿತು ಬೆರೆತು ನೆನೆವೆನೋ ದೇವಾ ಹರಿತು ಬೆರೆತು ನೆನೆವೆನೋ ದೇವಾ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಪರಮಾತ್ಮ ಶಾಂತಕಾರ ಕೃಷ್ಣ ಶಾಂತಕಾರ ಗಮಲೋಜರ ಶಾಂತಕಾರ ಗಮಲೋಚರ ಶಾಂತಕಾರ ನಿಗಮಲೋಚರ ಶಾಂತಕಾರ ನಿಗಮಲೋಚರ ನಿನ್ನ ನಿತ್ಯ ನಿರಂಜನ ಸತ್ಯ ಸ್ವರೂಪ ನಿತ್ಯ ನಿರಂಜನ ಸತ್ಯ ಸ್ವರೂಪ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಅರಿತು ಬೆರೆತು ನೆನೆವೆನೋ ದೇವಾ ಹರಿತು ಬೆರೆತು ನೆನೆವೆನೋ ದೇವಾ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಮಾಯೆ. ಜಗತ್ರಕ್ಷಕರಾದ ಶ್ರೀಕೃಷ್ಣ ಪರಮಾತ್ಮನು ತನ್ನ ಆತ್ಮರಕ್ಷೆಯನ್ನು ಎಷ್ಟು ಜಾಗರೂಕತೆಯಿಂದ ಕಲ್ಪಿಸಿಕೊಂಡಿರುವನು. ಹನುಗಾಲವು ಈ ದಿವ್ಯ ಪುರುಷನ ಸಾನ್ನಿಧ್ಯವನ್ನು ಪಡೆದ ಭಕ್ತರಲ್ಲವೇ ಸುಕೃತಶಾಲಿಗಳು. ದೇವದೇವ ಭಕ್ತ ಪರಾಧೀನ ಕಾಪಾಡು ತಂದೆ ಕಾಪಾಡು. ಶ್ರೀಕೃಷ್ಣ ಪರಮಾತ್ಮನು ವಿರಮಿಸುತ್ತಿರುವನು. ಪರಮಾತ್ಮನು ಎಚ್ಚರಗೊಳ್ಳುವ ತನಕ ನಾನು ಈ ದ್ವಾರದಲ್ಲಿ ಕಾಯುವನು.
ಭವನದ ಶೃಂಗಾರ ವೈಭವ. ಏನಿ ಭವನದ ವೈಭವ, ಏನಿ ಭವನದ ವೈಭವ ನೋಡಲ ಸರಿಯವಾಗಿದೆ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ. ನೋಡಲಾನಂದವಾಗಿದೆ ಏನಿ ಭವನದ ವೈಭವ ನೋಡಲ ಸರಿಯವಾಗಿದೆ. ಏನಿ ಭವನದ ವೈಭವ. ಬಲ ಬಲ ಮಾಧವ. ನವಿಲು ಸಾರಂಗ ಪಕ್ಷಿಗಳಿಗೆ ನಗುತ್ತಿವೆ. ಒಂದು ಮಾಣಿಕ್ಯ ರತ್ನಗಳಿಗೆ ಥಳಥಳಿಸುತ್ತಿವೆ. ನವಿಲು ಸಾರಂಗ ಪಕ್ಷಿಗಳಿಗೆ ನೇತ್ರದಿ ನಗುತ್ತಿವೆ. ಒಂದು ಮಾಣಿಕ್ಯ ರತ್ನಗಳಿಗೆ ಥಳಥಳಿಸುತ್ತಿವೆ. ದೇವಲೋ ತಾದಿಲೋಕವೇ ಬೆರುಗಿ ಧರೆಗಿಳಿದಂತಿದೆ. ಮಾಧವ. ದೇವಲೋಕಾದಿಲೋಕವೇ ಬೆರಗಿ ಧರೆಗಿಳಿದಂತಿದೆ. ಎನಿತು ಈ ಕೃಷ್ಣನ ದರ್ಪದ ವೈಭವ. ಎನಿತು ಈ ಕೃಷ್ಣನ ವೈಭವ. ಏನಿ ಭವನದ ವೈಭವ ಸರಿಯವಾಗಿದೆ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ. ನೋಡಲಾನಂದವಾಗಿದೆ. ಏನಿ ಭವನದ ವೈಭವ ನೋಡಲ ಸರಿಯವಾಗಿದೆ. ಏನಿ ಭವನದ ವೈಭವ. ವೈಭವ ವೈಭವ ಚಿತ್ರಕಲೆಗಳ ವೈಭವ. ಏನಿ ಭವನದ ಶೃಂಗಾರ ವೈಭವ. ಎತ್ತ ನೋಡಿದ ರಕ್ತ ಚಿತ್ರ ವಿಚಿತ್ರಗಳಿಂದ ಕೆತ್ತಲ್ಪಟ್ಟಿರುವ ಸಾಲು ಸಾಲು ಕಂಬಗಳ ಸೊಬಗು. ದೇವೇಂದ್ರನ ಅಮರಾವತಿಯೇ ಈ ದ್ವಾರಕಾ ನಗರದಲ್ಲಿರುವಂತೆ ಕಾಣುತ್ತಿರುವುದಲ್ಲ. ಮತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಅಲಂಕೃತವಾದ ಈ ಭವನ ಇದೇನು? ಸೃಷ್ಟಿಕರ್ತನು ತನ್ನ ಸೃಷ್ಟಿಯ ಸೊಬಗನ್ನೆಲ್ಲವನ್ನು ಈ ದ್ವಾರಕಾ ನಗರದಲ್ಲಿಯೇ ಬಿಟ್ಟು ಹೋದನೆ, ಅಥವಾ ಅದಾವ ಶಿಲ್ಪಿಯ ಕೈ ಚಾತುರ್ಯವಿರಬಹುದು. ಈ ಭವನವನ್ನು ಕಂಡಾಕ್ಷಣ ನನ್ನ ಮನ ಮೋಡಗಳು ಕರಗಿ ಮಳೆಗರೆದಂತೆ ವಾಸವಾಗುತ್ತಿರುವುದಲ್ಲ. ಅಬ್ಬಬ್ಬ, ಸುಂದರ ತರು ಲತೆಗಳಿಂದ ಕೂಡಿದ ನಯನ ಮನೋಹರವಾದ ಜೀವಂತ ಸಾಕ್ಷಿಯಂತಿರುವ ಈ ಶಿಲಾಬಾಲಕಿ ಬಳಬಳನೆ ಹೊಳೆಯುತ್ತಿರುವ ಈ ನಯನಗಳು ಮಧುಚಂದ್ರನನ್ನೇ ಹೋಲುವಂತಹ ಮಂದಹಾಸ, ಬಳ್ಳಿಯಂತೆ ಬೆಳಕುತ್ತಿರುವ ಈ ನಡು, ಈ ಸುಂದರ ಶಿಲಾಫಾಲಕೆಯನ್ನು ನೋಡುತ್ತಿದ್ದರೆ ಸುಂದರ ಶಿಲಾಫಾಲಕೆಯನ್ನು ನನ್ನ ನಯನಗಳಿಂದ ನೋಡುತ್ತಿದ್ದರೆ ಹಾಗೆ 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 ಒಂದೊಮ್ಮೆ ಹಪ್ಪಿ ಬಿಡಲೇ. ಹಲೋ,
ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತ ಸ್ವಾಗತ ಗುರುನಂದನ ಸುಸ್ವಾಗತವಯ್ಯ ದುರ್ಯೋಧನ ಸುಸ್ವಾಗತವೈ ದುರ್ಯೋಧನ ಸ್ವಾಗತ ಸ್ವಾಗತ ಗುರುನಂದನ ಸ ನಿರಿ ಸನಿ ಬಗರಿ ಸರಿಗಪ್ಪ ಸನಿ ಬಗರಿ ಸರಿಗಪ್ಪನಿ ಸ ಸ ನಿರಿ ಸನಿ ಬಗರಿ ಸರಿಗಪ್ಪ ಸನಿ ಬಗರಿ ಸರಿಗಪ್ಪನಿ ಗರಿ ಗರಿ ಸನಿ ಪರಿ ಸನಿ ಬಗ ಸನಿ ತಕಿಟ ಛಂ ತದಿಗಿನತ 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 ತದಿಗಿ ಕುರುವಂಶ ಕುಲ ತಿಲಕ ಕೌರವೇಶ್ವರ ಕುರುವಂಶದಲ್ಲಿ ಕುಲ ತಿಲಕನು ಕೌರವೇಶ್ವರ ಧೀರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಕುರುವಂಶದಲ್ಲಿ ಕುಲ ತಿಲಕನು ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಕೌರವ ಸುಯೋಧನ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಫಲ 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 ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಭಲೆ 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 ನರ್ತಕಿಯರೇ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗದಾಧೀರ ಪ್ರಚಂಡ ಕೌರವ ರಣರಂಗದಾಧೀರ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಗುರುನಂದನ ಕರದಲ್ಲಿ ಗದೆಯ ಪಿಡಿದಿಗ ವೀರ ಶರೀರವು ಮದಿಸಿದ ಹುಲಿಯಾಕಾರ ಕರದಲ್ಲಿ ಗದೆಯ ಪಿಡಿದಿಗ ವೀರ ಶರೀರವು ಮದಿಸಿದ ಹುಲಿಯಾಕಾರ ಉರಿಮೀಸೆಯ ದೊರೆ ಈ ಸರದಾರ ಉರಿಮೀಸೆಯ ದೊರೆ ಈ ಸರದಾರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ಸ್ವಾಗತ ಸ್ವಾಗತ ಗುರುನಂದನ ಸುಸ್ವಾಗತವೈ ದುರ್ಯೋಧನ ಸುಸ್ವಾಗತವೈ ದುರ್ಯೋಧನ ಸ್ವಾಗತ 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 ಗುರುನಂದನ ಗುರುನಂದನ ಸುಯೋಧನ ಏನಿದು ಇದು ನನ್ನ ಕನಸಿನಂತೆ ಭಾಸವಾಗುತ್ತಿರುವುದಲ್ಲ. ಈ ಭವನ ಏನಾದರೂ ಈ ಕೃಷ್ಣನ ಮಾಯೇನಾದರೂ ನನ್ನನ್ನು ಆವರಿಸಿದರೆ ನಾನು ಯಾರು
ಹಸ್ತಿನಾವತಿಯ ರತ್ನ ಸಿಂಹಾಸನಾಧೀಶ್ವರ ಸಾರೋರು ದುರ್ಯೋಧನ ಚಕ್ರೇಶ್ವರ ಗಾಂಧಾರ್ಯ ಗರ್ಭ ಸಂಜಾತ ಧೃತರಾಷ್ಟ್ರಕುವರ ಹಸ್ತಿನಾವತಿಯ ರತ್ನ ಸಿಂಹಾಸನಾಧೀಶ್ವರ ಈ ಚಕ್ರೇಶ್ವರ ಈ ದುರ್ಯೋಧನನ ಅರಮನೆಗಿಂತಲೂ ಮಾಧವನ ಅರಮನೆ ಅತಿಶಯವೇ ರಮಣೀಯವೇ ಶೋಭಾಯಮಾನವೇ ಅಸಂಭವ ಅದೆಂದಿಗೂ ಸಾಧ್ಯವಿಲ್ಲ. ನಾನೇನು ಕೃಷ್ಣನ ಅರಮನೆಯನ್ನು ನೋಡಿ ಒಗಳಲು ಬಂದ ಒಗಳು ಬಂಠನಲ್ಲ. ನನ್ನ ಸೋದರ ಮಾವನಾದ ಶಕುನಿಯ ಸಲಹೆಯಂತೆ ನಾನೀ ದಿನ ದ್ವಾರಕೆಗೆ ಮೊದಲು ಬಂದಂತಾಯಿತು. ಇನ್ನು ನನ್ನ ಭಾಗ್ಯೋದಯವು ಅದು ಹೇಗಿರುವುದೋ ನೋಡೋಣ. ಏನಿದು? ಓಹ್, ಸಾತ್ಯಕಿ, ಎಲ್ಲಿ ನಿಮ್ಮ ಕೃಷ್ಣನ್ ಎಲ್ಲಿರುವನು? ದುರ್ಯೋಧನ, ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುತ್ತಿರುವನು. ಇನ್ನೇನು ಎಚ್ಚರಗೊಳ್ಳುವನು. ಬನ್ನಿ, ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಏನು ಏನು ಹೇಳಿದೆ? ನಿಮ್ಮ ಕೃಷ್ಣನು ನಿದ್ರಿಸುತ್ತಿರುವನೆ? ಇರಲಿ, ಇಂತಹ ಸಮಯದಲ್ಲಿ ನಿದ್ರಿಸಬೇಕಾದ್ದೆ. ಏಕೆಂದರೆ ವಿರಾಟ ರಾಯನ ಪುತ್ರಿಯ ಮದುವೆಯ ಸಂದರ್ಭದಲ್ಲಿ ಹಗಲು ಇರುಳು ಜಾಗರಣೆಯನ್ನು ಹೊಂದಿದ ಆ ನಿನ್ನ ಕೃಷ್ಣನು ಇಂತಹ ಸಮಯದಲ್ಲಿ ವಿಶ್ರಮಿಸಬೇಕಾದ್ದೆ. ಅದಿರಲಿ ಸಾತ್ಯಕಿ, ನಿನ್ನಲ್ಲಿ ಒಂದು ಮಾತಿದೆ. ಏನದು ಕುರುರಾಜ? ನಮಗೂ ಆ ಪಾಂಡವರಿಗೂ ಯುದ್ಧವು ಸಂಘಟಿಸಿರುವ, ಅದರಲ್ಲಿ ನೀವುಗಳು ನಮ್ಮ ಪಕ್ಷವನ್ನು ವಹಿಸಬೇಕು. ಇದಕ್ಕೆ ಏನು ಹೇಳಿದೆ ಸಾತ್ಯಕಿ? ಅದಕ್ಕೆ ಉತ್ತರ ಕೊಡಲು ಸಾಧ್ಯವಿಲ್ಲ. ಏಕೆ ಸಾತ್ಯಕಿ? ಏಕೆಂದರೆ ನಾವೆಲ್ಲರೂ ಶ್ರೀಕೃಷ್ಣ ಪರಮಾತ್ಮನ ಅನುಯಾಯಿಗಳು. ಪರಮಾತ್ಮನು ಎಲ್ಲಿರುವನೋ ನಾವು ಅಲ್ಲೇ ಇರುವೆವು. ಸರಿಯಾದ ಮಾತು ಸಾತ್ಯಕಿ. ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದರೆ ಸಮಸ್ತ ಯಾದವ ಸೈನ್ಯವೇ ನಮ್ಮ ಪಕ್ಷವನ್ನು ವಹಿಸಿದಂತೆಯೇ. ಓ, ಸಂದೇಹವಿಲ್ಲ. ಬನ್ನಿ, ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಆಗಬಹುದು. ಹಸ್ತಿನಾವತಿಯ ರತ್ನ ಸಿಂಹಾಸನಾಧೀಶ್ವರ ಕುರುಕುಲೇಶ್ವರ ಸಮಸ್ತ ಭೂಪಾಲಕ ಕೇವಲ ಗೋಪಾಲಕನ ಪದ ತಡಿಯಲ್ಲೇ ನನಗೆ ಉಚಿತವಾದ ಆಸನ
ಓಡೋಡಿ ಬಂದೆ ಹೇ ಮಾಧವ ಮಧುಸೂದನ. ಹೇ ಮಾಧವ ಮಧುಸೂದನ, ಇದೇ ನನ್ನ ಮೊರೆ ಕೇಳಿಸದೆ, ಇದೇ ನನ್ನ ಮೊರೆ ಕೇಳಿಸದೆ, ಕೇಳಿಸದೆ, ಕೇಳಿಸದೆ. ಸಾತ್ಯಕಿ, ಎಲ್ಲಿ ನನ್ನ ಪ್ರಾಣಸಖನು? ಇನ್ನೆಲ್ಲಿಯ ನಿನ್ನ ಕೃಷ್ಣನು? ಏಕೆ, ಏನಾಯಿತು ಸಾತ್ಯಕಿ? ಅದನ್ನು ನನ್ನ ಬಾಯಿಂದ ಹೇಳಲಾರೆ, ನೀನೇ ನೋಡು. ಓಹ್, ಅಣ್ಣನಾದ ದುರ್ಯೋಧನ ನನಗಿಂತ ಮೊದಲು ದ್ವಾರಕೆಯಲ್ಲಿ. ನಿನ್ನ ಹಾಲಸ್ಯ ಪ್ರವೃತ್ತಿಯ ಫಲದಿಂದ ಈ ದಿನ ದುರ್ಯೋಧನ ನಿನಗಿಂತ ಮೊದಲೇ ಬಂದು ಕೃಷ್ಣನ ಸಹಾಯವನ್ನು ಪಡೆಯುವನು. ಇದು ಎಂತಹ ವಿಡಂಬನೆ ಪಾರ್ಥ. ಸಾತ್ಯಕಿ, ಇದು ವಿಡಂಬನೆಯಲ್ಲ, ಈ ಪಾಂಡವರ ದುರ್ದೈವ. ಅಥವಾ ನಾವು ಮರುಗುವುದಾದರೂ ಏಕೆ? ಕೌರವರು ನಮ್ಮ ಬಂಧುಗಳಲ್ಲವೇ? ಸಾತ್ಯಕಿ, ಶ್ರೀಕೃಷ್ಣ ಪರಮಾತ್ಮನ ಕೃಪಾ ದೃಷ್ಟಿಯು ಮೊದಲು ನನ್ನಣ್ಣನಾದ ಕೌರವರ ಮೇಲೆ ಬಿದ್ದರೂ ಸರಿ. ಅರ್ಜುನ, ಅದರೊಳಗೆ ಅದು ನನಗೆ ಅನಂತದ ವಿಷಯವೇ. ಯುಧಿಷ್ಠಿರನು ತನ್ನ 4 ಸಹೋದರರು ಹಾಗೂ ಪಾಂಚಾಲಿಯ ಸಂಗಡ ಮತ್ತೊಂದು ಸಾರಿ ಚಿರದಿನದ ಸಲುವಾಗಿ ವನವಾಸಕ್ಕೆ ತೆರಳುವರು. ಅರ್ಜುನ, ಶ್ರೀಕೃಷ್ಣ ಪರಮಾತ್ಮನ ಆಶೀರ್ವಾದವು ಸದಾ ನಿನ್ನ ಮೇಲಿರಲಿ. ನಾನು ನಂತರ ಬರುವೆನು. ಅರ್ಜುನ, ಅಗ್ರಜ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆ ಎಂದ ಬಳಿಕವೇ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ನಾನೇ ಮೊದಲು ದ್ವಾರಕೆಗೆ ಬಂದಂತಾಯಿತು. ಸುಯೋಧನ, ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು, ಕೊನೆಗೆ ಹೋದರೇನು? ಅವರವರ ಭಾವಾನುರೂಪದ ಫಲವು ಅವರವರಿಗೆ ದೊರಕುವುದಲ್ಲವೇ ಸುಯೋಧನ? ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ? ಇಂತಹ ಸಮಯದಲ್ಲಿ 4 ಕಡೆ ಸುತ್ತಾಡಿದರೆ ತಾನೇ ಹಲವು ರಾಜರುಗಳ ಸಹಾಯ ಸಹಕಾರ ನಮಗೆ ದೊರಕುವುದು. ಅಗ್ರಜ, ನಾನು ದ್ವಾರಕೆಗೆ ಬಂದದ್ದು ಈ ಮಹಿಮಾಮೂರ್ತಿಯ ಪಥದಳದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ. ನೀನು ಯಾವ ಇಚ್ಛೆಯಿಂದಾದರೂ ಬಂದಿರು ಅರ್ಜುನ. ಆದರೆ ನಿಮ್ಮ ಕೃಷ್ಣನು ಈ ದಿನ ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು. ಏನು ಸುಯೋಧನ, ನನ್ನ ಕೃಷ್ಣನು ನಿನ್ನ ಕೈಗೆ ಸಿಕ್ಕಿ ಬಿದ್ದಿರುವನೇ? ಒಂದು ವೇಳೆ ಸಿಕ್ಕಿ ಬಿದ್ದರೂ ಸಂತೋಷವೇ. ಸುಯೋಧನ, ಈ ಕುರು ಪಾಂಡವರ ಧಮನಿಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತ ಹೊರಿತು ಎಂಬುದನ್ನು ನಾನು ಮರೆತಿಲ್ಲ ಸುಯೋಧನ. ನಾನು ಮರೆತಿಲ್ಲ. ನಾನು ಮರೆತಿಲ್ಲ, ನಾನು ಮರೆತಿಲ್ಲ, ಮರೆಯುವುದಿಲ್ಲ. ಹೇ ಜನಾರ್ದನ, ಜಾಗರಿತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸಿ ಅಂಧಕಾರವನ್ನು ಹೊರಿಸಿ ಅಮೃತತ್ವವನ್ನು ಕೊಡು. 7 ಚಕ್ರಪಾಣಿ ಹೇಳು, 3 ಲೋಕದ ಮಂಗಳವು ನಿನ್ನನ್ನೇ ಸೇರಲಿದೆ. ಶ್ರೀ ದೇವಕೀ ಸುತಂ ಮಹಿಮಾ ಘನ ಮಹಿಮಂ
ಹರಿನಾರಾಯಣಂ ಕ್ಷೀರಸಾಗರ ಶಯನಂ ರಮಾ ಕಾಂತಂ ಜನ ಪರಿಪಾಲನಂ ಜಾಗರೀತಂ ನಮೋ ಕೇಶವ ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರೋ ಹರಿ ಅಂಧಕಾರ ಹರಿಸಿ ಜನಾರ್ದನ ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರೋ ಹರಿ ಅಂಧಕಾರ ಹರಿಸಿ ವಾಸುದೇವ ಸಿಂಧು ಶಯನ ನಿನ್ನ ಮಂದ ತವ ಮೀರೋ ಪುರ ಹರಿ ಜನಾರ್ದನ ಸಿಂಧು ಶಯನ ನಿನ್ನ ಮಂದ ತವ ಮೀರೋ ಪುರ ಹರಿ ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರೋ ಹರಿ ಅಂಧಕಾರ ಹರಿಸಿ ಜನಾರ್ದನ ಭಕ್ತರ ಮೊರೆಯಾಲಿಸೆ ಜನಾರ್ದನ ಒರೆ ಶೌರಿ ಹರಿ ಸರ್ವದಾ ತೋರಿ ಭಕ್ತರ ಮೊರೆಯಾಲಿಸಿ ಮೌನವ ತೋರೆದೋ ಮಾನವ ಜೀವನ ಜನಾರ್ದನ ಮೌನವ ತೋರೆದೋ ಮಾನವ ಜೀವನ ಇದ ಬಯಸಿ ಕೊರೆಯೋ ಹರಿ ಇದ ಬಯಸಿ ಕೊರೆಯೋ ಶ್ರೀ ಹರಿ ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರೋ ಹರಿ ಅಂಧಕಾರ ಹರಿಸಿ ಅಂಧಕಾರ ಹರಿಸಿ ಅಂಧಕಾರ ಹರಿಸಿ ಯಾರು ಧನಂಜಯ ಬಂದು ಎಷ್ಟು ಹೊತ್ತಾಯಿತು? ಕುಶಲವೇ? ಚಚೆ, ಆ ಚರಣದಡಿಯಲ್ಲಿ ಏಕೆ ಕುಳಿತುಕೊಂಡೇ ಮಿತ್ರ? ಆ ಪಾರ್ಶ್ವದಲ್ಲಿ ಪೀಠವಿರಲಿಲ್ಲವೇ? ಪರಮಾತ್ಮ, ತಮ್ಮ ಪಾದ ಸನ್ನಿಧಿಯು ನನಗೆ ಪವಿತ್ರವಾದ ಸ್ಥಳವಲ್ಲವೇ ಪ್ರಭು? ಇದುವೇ ನನಗೆ ಮಹಾಪ್ರಸಾದ ಜನಾರ್ದನ. ವಾಸುದೇವ, ಯಾರು? ಕುರುರಾಜ. ನಾನು. ಸೌಖ್ಯವೇ? ಸಮಾಚಾರವೇನು ಬಾವ? ಬಂದವರು ನೀವಾದರೂ ನನ್ನನ್ನು ಎಚ್ಚರಿಸಬಹುದಾಯ್ತಲ್ಲ ಬಾವ. ಚಕ್ರವರ್ತಿಯಾದ ನೀನೂ ಕೂಡ ನನ್ನ ಸಮಯವನ್ನ ನಿರೀಕ್ಷಿಸಿದಂತಾಯ್ತಲ್ಲ ಕೌರವೇಶ್ವರ.
ಕೃಷ್ಣ, ಭಾವ, ನಾನು ಬಂದು ಎಷ್ಟು ಹೊತ್ತಾದರೂ ಎಚ್ಚರಗೊಳ್ಳದ ನೀನು ಆ? ನಿನ್ನ ಪ್ರಾಣಸಕನಾದ ಪಾರ್ಥನು ಬಂದ ಕೂಡಲೇ ಎದ್ದು ಭಾಷಣವನ್ನೇ ಪ್ರಾರಂಭಿಸಿರುವೆ ಅಲ್ಲ. ಚೆನ್ನಾಗಿದೆ, ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಭಾವ, ನೀವೀರ್ವರು ಬಂದದ್ದನ್ನು ನಾನು ನೋಡಲೇ ಇಲ್ಲ ಭಾವ. ಹೋಗಲಿ, ನೀವೀರ್ವರು ಏಕಕಾಲದಲ್ಲಿ ಬಂದ ಕಾರಣ? ಓ ಸುದೇವ, ನಮಗೂ ಪಾಂಡವರಿಗೂ ಬರಸಿಡಲು ಮಾಡಿದಂತೆ ಮೂರ್ಖರ ಬರದಿರುವುದು ಗುರು ಪಾಂಡವರ ಸಂಗ್ರಾಮ. ನೀವುಗಳು ನನ್ನ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ನಾನಿಲ್ಲಿಗೆ ಬಂದಿರುವೆ. ಏನು ಭಾವ, ಕುರುಪಾಂಡವರಿಗೆ ಸಂಗ್ರಾಮವೇ? ಹೌದು ಅರ್ಜುನ, ಪರಮಾತ್ಮ, ನೀನು ಕೂಡ ಯಾದವರ ಸಹಾಯವನ್ನು ಬೇಡುವ ಉದ್ದೇಶದಿಂದ ಪರಮಾತ್ಮ ನಿನ್ನನ್ನೇ ಈ ಉಭಯ ಸಂಕಟದಲ್ಲಿ ನಾನು ಏನು ಮಾಡಲಿ ಮಿತ್ರ? ವಾಸುದೇವ, ನೀವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿತು. ಜನಾರ್ದನ, ಆದ್ದರಿಂದ ನೀನು ನನಗೆ ಮೊದಲು ಸಹಾಯವನ್ನು ಮಾಡಲೇಬೇಕು ಪ್ರಭು. ಕೃಷ್ಣ, ಭಾವ, ನೀನು ನಮ್ಮೀರ್ವರಿಗೂ ಸಮಾನ ಬಂಧು. ನೀನು ನಮ್ಮೀರ್ವರಿಗೂ ಸಮಾನ ಬಂಧು. ಭಾವ, ಹೌದು. ಮೊದಲು ಯಾರು ನಿನ್ನ ಬಳಿಗೆ ಬಂದರೋ ಅವರ ಪಕ್ಷವನ್ನು ವಹಿಸುವುದು ವೀರೋಚಿತವಾದ ಧರ್ಮ. ಧರ್ಮ ಧರ್ಮ. ನೀನು ನ್ಯಾಯಶೀಲನು, ಹೌದು ಧೀರನು, ಹೌದು ಶೂರನು. ಹೌದು ಭಾವ. ಆದ್ದರಿಂದ ಮೊದಲು ಬಂದ ನನ್ನ ಪಕ್ಷವನ್ನು ವಹಿಸುವುದು ವೀರೋಚಿತವಾದ ಧರ್ಮ. ಇದಕ್ಕೆ ಏನು ಹೇಳುವೆ ವಾಸುದೇವ? ಭಾವ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಎಲ್ಲ ಕಪಟಿ ಮೊದಲು ಪಾರ್ಥನನ್ನು ಕಂಡೆನು. ಆದ್ದರಿಂದ ನಿಮ್ಮಿಬ್ಬರಿಗೂ ಸಹಾಯ ಮಾಡುವೆನು ಭಾವ. ವಾಸುದೇವ, ಆದರೆ ಈ ಯುದ್ಧದಲ್ಲಿ ನನ್ನದೊಂದು ಸಲಹೆ ಇರುವುದಲ್ಲ ಭಾವ. ಏನು ಭಾವ ನಿನ್ನ ಸಲಹೆ? ರಾಜಗದ್ದುಗೆಯ ಮಹದಾಶೆಯಿಂದ ಯುದ್ಧದ ಹಮಲೇರಿ ಭಾವ. ವಾಸುದೇವ, ರಾಜಗದ್ದುಗೆಯ ಮಹದಾಶೆಯಿಂದ ಯುದ್ಧದ ಹಮಲೇರಿ ಸಮರ ಸಾರುವುದರ ಪ್ರಯುಕ್ತ ಸಾವನ್ನಪ್ಪುವುದು ಕುರುಪಾಂಡವರೆಂದರಿತೆಯ ಭಾವ. ಭಾವ, ಭರತ ಭೂಮಾತೆಯ ಸಹಿತ ನಾಡಿನ ಸಮಸ್ತ ಸೈನ್ಯವೇ ಬಡಿದು ನಾರಿ ಮುತ್ತೈದೆಯರು ಮಾಂಗಲ್ಯಗಳ ಕಿತ್ತೆಸೆದು ರಕ್ತದ ಮಡುವಿನೋಳು ಹುಡುಕಾಡ ತೊಡಗುವರು. ತಮ್ಮ ಪತಿಪುತ್ರರ ಶವಗಳಂ ಹುಡುಕಾಡ ತೊಡಗುವರು. ತಮ್ಮ ಪತಿಪುತ್ರರ ಶವಗಳಂ ಭಾವ. ಅರ್ಜುನ, ಮೂಲದಲ್ಲೇ ಶತಕೋಟಿ ರಾಜ ಮಹಾರಾಜರಾಳಿದ ಈ ನೆಲವು. ಮೂಲದಲ್ಲೇ ಶತಕೋಟಿ ರಾಜ ಮಹಾರಾಜರಾಳಿದ
ಸಮಭಾಗ ನೀಡಿ ಮುಂದಿನ ಸಂತತಿಗಾದರ್ಶನಾಗೋ, ಮುಂದಿನ ಸಂತತಿಗಾದರ್ಶನಾಗೋ. ಮೂಲದಲ್ಲೇ ಶತಕೋಟಿ ರಾಜ ಮಹಾರಾಜರಾಳಿದ ಈ ನೆಲವು, ಮೂಲದಲ್ಲೇ ಶತಕೋಟಿ ರಾಜ ಮಹಾರಾಜರಾಳಿದ ಈ ನೆಲವು. ಯಾರಲ್ಲಿ ಸ್ಥಿರವಾಗುಳಿದಿಹುದು ಗಮನಿಸಿದೊಡೆ ಸಮಾಧಾನ ಕಾಯುವುದು, ಗಮನಿಸಿದೊಡೆ ಸಮಾಧಾನ ಕಾಯುವುದು. ಧರಣಿ ನಾರಿಯಾರನು ಬರಿಸಿದಳು ಭವ ಭವ, ಧರಣಿ ನಾರಿಯಾರನು ಬರಿಸಿದಳು. ಯಾರೊಡನೆ ಸಮಾಗಮ ಬಯಸಿದಳು, ಯಾರೊಡನೆ ಸಮಾಗಮ ಬಯಸಿದಳು ಎಂಬ ವಿಚಾರವ ಅನುಸರಿಸೋ ಅನುಸರಿಸೋ ಅನುಸರಿಸೋ. ಭಾವ, ಯುದ್ಧವು ಎಂತಹ ಅನರ್ಥಕಾರಿ ಎಂಬುದನ್ನ ಬಲ್ಲೆಯ? ಕೇವಲ ರಾಜ್ಯದ ಮೇಲಿನ ಆಸೆಯಿಂದ ಈ ಪವಿತ್ರವಾದ ಮಾತೃಭೂಮಿಯನ್ನ ರಕ್ತದ ಮಡುವಿನಲ್ಲಿ ತೊಯಿಸಿವಿರೇಕೆ? ಪಾಂಡವರು ನೀವು ಸಹೋದರರಲ್ಲವೇ ಭಾವ? ನೀವೀರ್ವರು ಅನ್ಯೋನ್ಯ ಮೈತ್ರಿಯಿಂದ ಬಾಳುವುದು ನ್ಯಾಯವಲ್ಲವೇ ಕೌರವೇಶ್ವರ? ವಾಸುದೇವ, ಯುದ್ಧದ ವಿಚಾರದಲ್ಲಿ, ಆಳ್ವಿಕೆಯ ವಿಚಾರದಲ್ಲಿ ನಿನಗಿಂತಲೂ ನನಗೂ ತಿಳಿದಿದೆ. ಆದರೆ ನಿನ್ನ ಈ ನೀತಿ ವಚನವನ್ನು ಕೇಳಲು ನಾನು ದ್ವಾರಕಾ ನಗರಕ್ಕೆ ಬಂದಿಲ್ಲ. ಈಗ ನೀನು ನನಗೆ ಸಹಾಯವನ್ನು ಮಾಡುವೆಯೋ ಅಥವಾ? ಓಹೋ, ಮುಂದೆ ಬರುವ ಅನರ್ಥಗಳನ್ನು ಎದುರಿಸಲು ನೀನೇ ಸಿದ್ಧನಿರುವಾಗ ನನ್ನ ಮಾತುಗಳು ರುಚಿಸುವುದಿಲ್ಲ. ಹಾಗಲಿ ಭಾವ, ಅರ್ಜುನನು ನಿನಗಿಂತ ಕಿರಿಯವನು. ಆತನಿಗೆ ಬೇಕಾದದ್ದನ್ನು ಕೇಳಿ ಪಡೆಯುವ ಅಧಿಕಾರ ಆತನಿಗಿರುವುದು. ಹಾಗಲಿ ನಿಮ್ಮಿಬ್ಬರಿಗೂ ಸಹಾಯ ಮಾಡುವೆನು. ಹೀಗ ಕೇಳಿರಿ, ನನ್ನಣ್ಣ ಬಲರಾಮ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯ ಒಂದು ಕಡೆ, ನಿರಸ್ತ್ರನು ನಿರಾಯುಧನೂ ಆದ ನಾನು ಮತ್ತೊಂದು ಕಡೆ. ನಿನಗೆ ಯಾವುದು ಬೇಕು ಪಾರ್ಥ? ಪರಮಾತ್ಮ, ನಿರಾಸ್ತ್ರನು ನಿರಾಯುಧನೂ ಆದರೂ ನಾನು ನಿನ್ನನ್ನೇ ಅಪೇಕ್ಷಿಸುವುದು ವಾಸುದೇವ. ನಿರಸ್ತ್ರನು ನಿರಾಯುಧನು, ಈ ಒಂಟಿ ಕೃಷ್ಣನನ್ನು ಕಟ್ಟಿಕೊಂಡು ನನಗೇನು ಪ್ರಯೋಜನ? ವಾಸುದೇವ, ಭಾವ, ನನ್ನ ಗುರು ಬಲರಾಮ ದೇವನಾದಿಯಾಗಿ ನಿನ್ನ ಯಾದವ ಅಕ್ಷೋಹಿಣಿ ಸೈನ್ಯವೇ ನನಗಿರಲಿ. ಭಲೆ ಭಲೆ ಕೌರವೇಶ್ವರ, ನಿನ್ನ ಪರಾಕ್ರಮಕ್ಕೆ ತಕ್ಕದ್ದನ್ನೇ ಹಾರಿಸಿಕೊಂಡಿರುವೆ. ನಡೆ ಭಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಆಗಲಿ ವಾಸುದೇವ. ನಡೆ ನಡೆ ಭಾವ, ನಡೆ ನಡೆ ಭಾವ. ಕೃಷ್ಣ ಭಾವ, ಒಡೆರೆ ಏನಿದು ಕಣ್ಸನ್ನಯ ಕಪಟ ಮೋಸ. ಒಡೆರೆ ಏನಿದು ಕಣ್ಸನ್ನಯ ಕಪಟ ಮೋಸ. ಭರತ ಕಂಡ ಸ್ವತಂತ್ರ ಪ್ರಣಯ ಅಮರ. ಶತ್ರುದಾಹ ಪ್ರಚಂಡ ಕೋಡಿಯ ಹರಿಸೆ. ಮೃತ್ಯುತಾಂಡವ ಮೃತ್ಯು ಪ್ರಣಯ ಸಿಂಹನಾದ. ಭಾವ, ಧರಣಿ ಸಾಹಸ ಚತುರ ಈ ಗೌರವೇಶ್ವರ. ರಾಜಧರ್ಮ ಕಳಂಕ ಸಹಿಸಲಾರ. ಭಾವ, ಇಲ್ಲ. ರಣದೋಳ್ ಆಯುಧಗಳ ಧರಿಸದಿರೇ. ರಣದೋಳ್ ಆಯುಧಗಳ ಧರಿಸ
ಧರಿಸದಿರೇ ಏಡಿ ಪಾಂಡವರನು ಅದೆಂತೋ ಪಾಲಿಪೆಯೋ ಓಡುವೆನು ನಿನ ಪಂಥ ನೋಡು ಬಾವ ನೋಡು. ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ ನಿನ್ನ ಕಣ್ಸನ್ನೆಯ ಕಪಟ ಮೋಸ ನಿನ್ನ ಕಣ್ಸನ್ನೆಯ ಕಪಟ ಮೋಸವನ್ನು ನಾನು ಅರಿಯದವನೆಂದು ತಿಳಿದೆಯಾ? ನಾನು ಅದರಲ್ಲಿ ಎಚ್ಚರವಾಗಿಯೇ ಇರುವೆನು. ಮುಂಬರುವ ರಣಾಂಗಣದಲ್ಲಿ ಈ ಕುರುಪಾಂಡವರ ಸಂಗ್ರಾಮದಲ್ಲಿ ಆಯುಧಗಳನ್ನು ಹಿಡಿದು ಯಾರ ಪಕ್ಷದಲ್ಲಿಯೂ ಕಾದಾಡುವುದಿಲ್ಲವೆಂದು ವಚನವನ್ನು ಕೊಟ್ಟಿರುವೆ. ವಚನ ಭ್ರಷ್ಟನಾದಿಯೇ ಎಚ್ಚರ. ವಾಸುದೇವ, ನಿನ್ನ ಕಣ್ಸನ್ನೆಯ ಕಪಟ ಮೋಸವನ್ನು ನಾನು ಚೆನ್ನಾಗಿ ಬಲ್ಲೆನು. ಮುಂಬರುವ ಕುರುಕ್ಷೇತ್ರ ರಣಾಂಗಣದಲ್ಲಿ ಆಯುಧಗಳನ್ನು ಹಿಡಿದು ಯಾರ ಪಕ್ಷದಲ್ಲಿಯೂ ನಿಂತು ಕಾದಾಡುವುದಿಲ್ಲವೆಂದು ವಚನ ಕೊಟ್ಟಿರುವೆ. ವಚನ ಭ್ರಷ್ಟನಾದಿಯೇ ಎಚ್ಚರ. ಭಾವ, ನಿನ್ನ ವಿಚಾರದಲ್ಲಿ ನಾನು ಸದಾ ಎಚ್ಚರದಿಂದಲೇ ಇರುವೆನು. ಎಚ್ಚರದಿಂದ ಇರಲೇಬೇಕು. ಈಗ ಆ ಮಾತುಗಳೆಲ್ಲ ಏಕೆ? ನಡೆ ಭಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಮುಂದೆ ಸಂಧಿಸೋಣ. ಎಲ್ಲಿ ಭಾವ? ರಣಾಂಗಣದಲ್ಲಿ. ಆಗಲಿ, ನಡೆ ಭಾವ, ನಡೆ ನಡೆ. ಇನ್ನು ನನ್ನ ಭಾರ್ಗಿ ಯಾತ್ರೆಯು ಸಫಲವಾಯಿತು. ನನ್ನ ಗುರುದೇವ ಬಲರಾಮನಾದಿಯಾಗಿ ಯಾದವಾಕ್ಷೋಹಿಣಿ ಸೈನ್ಯ ನನ್ನ ವಶ. ಎಲ್ಲ ಓದಿದಿ ವಾಸ್ತವ. ಏ ನನ್ನ ಹುಕ್ಕಿನ ಗದೆಯಿಂದ ನಿನ್ನ ರುಂಡ ಮುಂಡಗಳನ್ನು ಚೆಂಡಾಡಲು, ಏ ನನ್ನ ಉಕ್ಕಿನ ಬಾಹುಗಳು ಹೇಗೆ ಹೇಗೆ ಕುಣಿಯುತ್ತಿರುವ ಅಖಂಡ ಸಾಮ್ರಾಜ್ಯ ನನ್ನ ಸತ್ತಾಗಬೇಕು. ಹಸ್ತಿನಾವತಿಯ ರತ್ನ ಸಿಂಹಾಸನ ಸದಾ ನನ್ನ ಅಧೀನದಲ್ಲಿರಬೇಕು. ನವರತ್ನ ಖಚಿತವಾದ ಮಣಿಮುಕುಟವು ಸದಾ ನನ್ನ ಮಸ್ತಕದಲ್ಲಿರೋ ರಾಜಿಸುತ್ತಿರಬೇಕು. ಇದಕ್ಕೆ ಅಡ್ಡಿ ಬಂದ ಪಾಂಡವರನ್ನು ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ. ಪಡೆದ
ಸಾರ್ಥಕವಾಯಿತು. ಆರ್ಯಾವರ್ತದ ಯೋಗಿ ಶ್ರೇಷ್ಠನು, ನನ್ನ ಪ್ರಾಣ ಸಮಾನ ಬಂಧುವಾದ ಭಗವಾನ್ ವಾಸುದೇವನು ನನ್ನ ರಥದ ಸಾರಥಿಯಾಗಲು ಸಮ್ಮತಿಸಿದನು. ಯಾದವಾಗ್ರಣಿ ಪಾಂಡವರ ಪಕ್ಷವನ್ನು ವಹಿಸಿದನು. ನನ್ನ ದ್ವಾರಕಾ ಯಾತ್ರೆಯು ಸಫಲವಾಯಿತು. ಪರಮಾತ್ಮ ಆ ಕಾರ್ಯವನ್ನು ಮಾಡಿದೆ ಮಿತ್ರ. ಆ ಕಾರ್ಯವನ್ನು ಮಾಡಿದವನು ನಾನಲ್ಲ. ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನ ಕೊಟ್ಟೆಯಲ್ಲಪ್ಪ ಪರಮಾತ್ಮ ಮಿತ್ರ. ಮಾಧವ ನಿನ್ನಯ ದಯದಿ ಮಾಧವ ನಿನ್ನಯ ದಯದಿ ಒಂದು ಬಿನಾ ಜಯವ ಮಯವಿಲ್ಲದೆ ಜಗದಿ ಒಂದು ಬಿನಾ ಜಯವ ಮಯವಿಲ್ಲದೆ ಜಗದಿ ಮುರಹರಿ ನಿನ್ನಯ ಒಲುಮೆಯ ಬಲದಿ ಮುರಹರಿ ನಿನ್ನಯ ಒಲುಮೆಯ ಬಲದಿ ಮಾಧವ ನಿನ್ನಯ ದಯದಿ ಕಾತುರವೇನಿದು ವಿಜಯ ವಿಜಯ ಕಾತುರವೇನಿದು ವಿಜಯ ಪರಗಳು ಗಾಂಡೀವ ಇದೆಯೋ ದುಡದೆ ಕರಗಳು ಗಾಂಡೀವ ಬಿಡಿದೆಯೋ ದುಡದೆ ಎದೆಗೆಡದಿರು ಜೋಗೆ ಕೊಡುತ್ತೀರನೇ ಎದೆಗೆಡದಿರು ಜೋಗೆ ಕೊಡುತ್ತೀರನೇ ಕಾತುರವೇನಿದು ವಿಜಯ ವಿಜಯ ಕಾತುರವೇನಿದು ವಿಜಯ ವಿಜಯಕ್ಕೆ ಕಾರಣ ವಿಜಯಕ್ಕೆ ಕಾರಣ ಕರ್ತನು ನೀನು ಜನಾರ್ದನ. ವಿಜಯಕ್ಕೆ ಕಾರಣ ಕರ್ತನು ನೀನು ವಿಜಯಕ್ಕೆ ಕಾರಣ ಕರ್ತನು ನೀನು ವಿಜಯಕ್ಕೆ ಕಾರಣ ಕರ್ತನು ನೀನು ಸಾಹಸ ನಿನ್ನದು ಸಾಧಿಸುವ ನಾನು ಜನಾರ್ದನ. ಸಾಹಸ ನಿನ್ನದು ಸಾಧಿಸುವ ನಾನು ಸಾಹಸ ನಿನ್ನದು ಸಾಧಿಸುವ ನಾನು ಮಾಧವ ನಿನ್ನಯ ದಯದಿ ಮಾಧವ ನಿನ್ನಯ ದಯದಿ ಪಾರ್ಥ ನಿನ್ನಯ ಇಸವ ಸತತವು ನಾ ಬಯಸಿ ಪಾರ್ಥ ನಿನ್ನಯ ಇಸವ ಸತತವು ನಾ ಬಯಸಿ ಅನವರತವು ನಿನ್ನ ಬಿಡದಲೆ ಬೋರೆವೆ ಮಿತ್ರ. ಅನವರತವು ನಿನ್ನ ಬಿಡದಲೆ ಬೋರೆವೆ ಮನದನು ಮಾನವ ಜಯ ಪಾರ್ಥ
ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು, ನಿನ್ನನ್ನು ಹೊಂದಿದ್ದೇನೆ ಕೃಷ್ಣ. ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ವಾಸುದೇವ ಮಿತ್ರ, ನಿರ್ಗತಿಕರ ಗತಿಯು ಪದಭ್ರಷ್ಟರಿಗೆ ಮಾರ್ಗದರ್ಶಕನೂ ಆದ ನೀನು ನನ್ನ ರಥದ ಮಾರ್ಗವನ್ನು ನೇಮಿಸಿ. ಜನಾರ್ದನ, ನಿಮ್ಮ ವರದ ಹಸ್ತವು ನನ್ನ ರಥಾಶ್ವಗಳ ರಜ್ಜುಗಳನ್ನು ಹಿಡಿಯಲಿ, ಆಗ ನಾನು ನೋಡುವೆನು. ವಾಸುದೇವ ಮಿತ್ರ, ಶತ್ರುಗಳು ನೋಡುವರು, ಹೆಚ್ಚೇನು ಈ ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನ, ನಿಯತಿಯ ವಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನ, ಧರ್ಮದ ಚಿರಪುಟ್ಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನ, ಧನ್ಯನಾದೆನಾ ಅರಿಯೇ ಧನ್ಯನಾದೆನಾ. ವಾಸುದೇವ ಧನ್ಯನಾದೆನಾ ಅರಿಯೇ ಧನ್ಯನಾದೆನಾ ಮನ್ಯನಾದೆನಿಂದು ತಮ್ಮ ತವ್ವ ಕರುಣೆಯ ಫಲದಿ. ಜನಾರ್ದನ, ಮನ್ಯನಾದೆನಿಂದು ತಮ್ಮ ತವ್ವ ಕರುಣೆಯ ಫಲದಿ. ಧನ್ಯನಾದೆನಾ ಅರಿಯೇ ಧನ್ಯನಾದೆನಾ. ಜನಾರ್ದನ, ಪರಿಪರಿಯ ಪರಿಭವದಿಂದ ದರೆಯೊಳು ನೊಂದೇವಯ್ಯ. ಪರಿಪರಿಯ ಪರಿಭವದಿಂದ ದರೆಯೊಳು ನೊಂದೇವಯ್ಯ. ಹರಿಹರಿಸಿ ಕಾಯುವ ಪ್ರಭುವೇ ಚರಣದಲ್ಲಿ ಶಿರವಿಡುವೆ. ಹರಿಹರಿಸಿ ಕಾಯುವ ಪ್ರಭುವೇ ಚರಣದಲ್ಲಿ ಶಿರವಿಡುವೆ. ಧನ್ಯನಾದೆನಾ ಅರಿಯೇ ಧನ್ಯನಾದೆನಾ. ವಾಸುದೇವ, ಕಥನದಲ್ಲಿ ಗುರುಪತಿ ಜಯವ. ವಾಸುದೇವ, ಹದಗೆಡಿಸಿ ಗೆಲ್ಲುವ ತರುವಾನ. ಜನಾರ್ದನ, ಕದನದಲ್ಲಿ ಗುರುಪತಿ ಜಯವ, ಹದಗೆಡಿಸಿ ಗೆಲ್ಲುವ ತರುವಾನ. ಮಾಧವನೇ ನನಗೊಲಿದು ಸಾರಥಿಯ ಭಾರವ ವಹಿಸಿದೆಯ. ಮಾಧವನೇ ನನಗೊಲಿದು ಸಾರಥಿಯ ಭಾರವ ವಹಿಸಿದೆಯ. ಧನ್ಯನಾದೆನಾ ಅರಿಯೇ ಧನ್ಯನಾದೆನಾ ಮನ್ಯನಾದೆನೆಂದು ತಮ್ಮ ತವ್ವ ಕರುಣೆಯ ಫಲದಿ. ಧನ್ಯನಾದೆನಾ